स्वागत है आपका बी न्यूज नेशन में, मैं हूं आबिद हुसैन शेख। आम आदमी पार्टी की ओर से तिरंगा यात्रा बाइक रैली आज बीजापुर शहर के श्री सिद्धेश्वर मंदिर से राज्य अध्यक्ष पृथ्वी रेड्डी, राज्य उपाध्यक्ष विजय शर्मा के साथ जिला अध्यक्ष रोहन ऐनापुर और सिटी प्रेसिडेंट भोगेश शोलापुर की ओर से सिद्धेश्वर मंदिर से बाइक रैली निकालकर शहर के जलनगर में आम आदमी पार्टी की नई ऑफिस का उद्घाटन करते हुए राज्य अध्यक्ष पृथ्वी रेड्डी ने प्रेस मीट के जरिए इस बार चुनाव में आम आदमी पार्टी की रणनीति और अपने एजेंडे को मीडिया के जरिए जनता तक पहुंचाया। ಉತ್ತರ ಕರ್ನಾಟಕದಲ್ಲಿ ಅಭಿವೃದ್ಧಿ ತಲುಪಿಲ್ಲ ಅಂತ ಸುಮಾರು ಸರಿ ನಾವು ಕೇಳ್ಪಟ್ಟಿದ್ದೀವಿ. ಆದರೆ ಇವತ್ತು ನಾನು ನಮ್ಮ ಆಫೀಸ್ ಕಚೇರಿಗೆ ಬರೋ ಸಮಯದಲ್ಲಿ ಒಂದು ವಿಷಯ ಅಂತೂ ಕಾಣ್ತಾ ಇತ್ತು. ಅಭಿವೃದ್ಧಿ ತಲುಪಿಲ್ಲದೆ ಇದ್ರೇನು ಬೆಂಗಳೂರಿನ ಕೆಟ್ಟ ರಸ್ತೆ ಇಲ್ಲಿನೂ ಇವೆ. ಕಲ್ಪೆ ಕಾಮಗಾರಿಕೆ ಏನಿದೆ ಬೆಂಗಳೂರಿನಲ್ಲಿ ಇಲ್ಲಿ ಸಾಕಷ್ಟು ಕಾಣ್ತಾ ಇದೆ. ಬೆಂಗಳೂರಿನ ರಸ್ತೆ ಗುಂಡಿಗಳು ಬಿಜಾಪುರ್ಗೆ ಅಭಿವೃದ್ಧಿ ತಲುಪಿಲ್ಲದೆ ಇದ್ರೆ ಬೆಂಗಳೂರಿನ ಖ್ಯಾತ ರಸ್ತೆ ಗುಂಡಿಗಳು ಬಿಜಾಪುರ್ ತಲುಪಿದೆ ಅಂತ ನೋಡಿ ಬೇಜಾರಾಯಿತು. ಇಲ್ಲಿ ನಿಮ್ಮ ಶಾಸಕರು ಎಲ್ಲರ ಜೊತೆ ಜಗಳ ಮಾಡ್ತಾರೆ, ಅವರು ಸ್ವಂತ ಪಕ್ಷ ವಿರುದ್ಧ ಅವ್ರ ಧ್ವನಿ ಎತ್ತಾರೆ. ಆದರೆ ಆ ಧ್ವನಿ ಎತ್ತೋದು ಕೇವಲ ಅವ್ರಿಗೆ ಒಂದು ಸ್ಥಾನ ಮಾನ ಒಂದು ಮಿನಿಸ್ಟ್ರಿ ಬೇಕು ಅಂತ ಧ್ವನಿ ಎತ್ತಾ ಇದ್ದಾರೆ ಹೊರತು ಬಿಜಾಪುರಿನ ಜನತೆ ಜೀವನದ ಬಗ್ಗೆ ಅವ್ರ ಕಷ್ಟಗಳ ಬಗ್ಗೆ ಯಾವತ್ತೂ ಧ್ವನಿ ಎತ್ತಿಲ್ಲ. ಬಿಜಾಪುರ್ನಲ್ಲಿ ಸರ್ಕಾರಿ ಶಾಲೆ ಬಗ್ಗೆ ಸರ್ಕಾರಿ ಆಸ್ಪತ್ರೆ ಬಗ್ಗೆ ಅವ್ರು ಮಾತಾಡ್ತಿಲ್ಲ. ಕೇವಲ ಅವರ ರಾಜಕೀಯ ಲಾಭಕ್ಕೋಸ್ಕರ ಅವರು ಹೋರಾಟ ಮಾಡ್ತಿರೋದು. ಇವತ್ತು ಅವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕೂತ್ಕೊಂಡು ಅವ್ರನ್ನ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಹೇಗೆ ಧ್ವನಿ ಎತ್ತಿದ್ದೀರಾ, ನಿಮ್ಮ ಪಕ್ಷದ ಮುಖಂಡರ ವಿರುದ್ಧ ಅಥವಾ ಬೇರೆ ಪಕ್ಷ ಮಾಡ್ತಿರೋ ತಪ್ಪುಗಳ ಬಗ್ಗೆ ನೀವು ಏನು ಧ್ವನಿ ಎತ್ತಿದ್ದೀರಾ, ದಯವಿಟ್ಟು ಬಿಜಾಪುರಿನ ಜನರ ತೊಂದರೆಗಳ ಬಗ್ಗೆ ಬಿಜಾಪುರಿನ ಮಕ್ಕಳ ಶಾಲೆ ಬಗ್ಗೆನು ಧ್ವನಿ ಎತ್ತ ದಯವಿಟ್ಟು ಶುರು ಮಾಡಿ ಅಂತ. ಸ್ನೇಹಿತರೆ, ಇವತ್ತು ಇಡೀ ದೇಶದ ಮುಂದೆ ಮೂರು ತರ ರಾಜಕೀಯ ಇದೆ. ಒಂದು ಪರಿವಾರವಾದ ಅಂದ್ರೆ ಕುಟುಂಬ ಪರ ರಾಜಕೀಯ, ಇನ್ನೊಂದು ದೋಸ್ತವಾದ ಅಂದ್ರೆ ಸ್ನೇಹಿತರ ಪರ ರಾಜಕೀಯ, ಮೂರನೇದು ಆಮ್ ಆದ್ಮಿ ಪಕ್ಷದ ಜನಪರ ರಾಜಕೀಯ. ಇವತ್ತು ಆಯ್ಕೆ ಸ್ಪಷ್ಟವಾಗಿದೆ. ಮೊನ್ನೆ ದಿವಸ ಪ್ರಧಾನಮಂತ್ರಿ ಅವರು ಗುಜರಾತ್ನಲ್ಲಿ ಒಂದು ರ್ಯಾಲಿ ಮಾಡ ಸಂದರ್ಭದಲ್ಲಿ ಅವರು ಒಂದು ಸ್ಪೀಚ್ನಲ್ಲಿ ಹೇಳಿದ್ರು, ಕೆಲವು ಪಕ್ಷಗಳು ಫ್ರೀ ರೇವಡಿ ಕೊಟ್ಟು ದೇಶದ ಸ್ಥಿತಿ ಆರ್ಥಿಕ ಸ್ಥಿತಿ ಹಾಳು ಮಾಡುತ್ತಿದ್ದಾರೆ ಅಂತ. ಎರಡು ತಿಂಗಳ ಹಿಂದೆ ನಾವು ಈ ಗ್ರಾಮ ಸಂಪರ್ಕ ಅಭಿಯಾನ ಅಂತ ಶುರು ಮಾಡಿಕೊಂಡ್ವಿ. ಮುಂದೆ ಬಂದು ಕೆಲಸ ಮಾಡ್ತಿರ ವ್ಯಕ್ತಿಗಳಿಗೆ ಧಮಕಿ ಹಾಕ್ತಿದ್ದಾರೆ ಈ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್. ಅವ್ರು ಹೇಳಿದ ತಕ್ಷಣ ನಾನು ಹೇಳಿದ್ದೇನು ಅಂದ್ರೆ ಒಳ್ಳೆ ವಿಷಯ ಅಂದ್ರೆ ನಾವು ಆಟಕ್ಕೆ ಬಂದ್ವಿ ಅಂತ. ಇಷ್ಟು ದಿವಸ ಆಟಕ್ಕೆ
ಒಂದು ಲೆಕ್ಕಕ್ಕಿಲ್ಲ ಅಂತಿದ್ದವರು ಇವತ್ತು ಲೆಕ್ಕಕ್ಕೆ ಬಂದಿದ್ದೀವಿ ಅಂತ ನಮಗೇನು ಸಂತೋಷ. ನಾವು ಭಯ ಪಡೋರಲ್ಲ. ನಮ್ಮ ಇವತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮೇಲೇನು ಡೆಲ್ಲಿನಲ್ಲಿ ಇರ ಮೋದಿ ಸರ್ಕಾರ ಸಾಕಷ್ಟು ತಂತಿಗಳಾಗ್ತಾ ಇದ್ದಾರೆ. ಆದರೆ ನಾವು ಅದು ಭಯ ಪಡಲ್ಲ. ನಾವೇನು ತಪ್ಪು ಮಾಡಿಲ್ಲ. ಜನ ನಮ್ಮ ಜೊತೆ ನಿಂತ್ಕೊಳ್ತಾರೆ ಅಂತ ನಮಗೆ ಭರವಸೆ. ರಾಜಧಾನಿ ಬೆಂಗಳೂರಿನಲ್ಲಿ ಗ್ರಾಮ ಸಂಪರ್ಕ ಅಭಿಯಾನಕ್ಕೆ ಒಂದು ಚಾಲನೆ ಕೊಟ್ಟರು ನಮ್ಮ ಡೆಲ್ಲಿ ಸರ್ಕಾರದ ಶಾಸಕರಾದಂತಹ ದಿಲೀಪ್ ಪಾಂಡೆ ಅವರು ಹಾಗೂ ನಮ್ಮ ರಾಜ್ಯದ ಉಸ್ತುವಾರಿ ಅಂತ ದಿಲೀಪ್ ಪಾಂಡೆ ಅವರು. ಅದಾದ ನಂತರ ಜಿಲ್ಲೆ ಜಿಲ್ಲೆಗಳಲ್ಲಿ ಗ್ರಾಮ ಸಂಪರ್ಕ ಅಭಿಯಾನ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿ ಇವತ್ತು ಕೂಡ ಗ್ರಾಮ ಸಂಪರ್ಕ ಅಭಿಯಾನ ಜೊತೆ ಮಹಾನಗರ ಮುಂಬರುವ ಮಹಾನಗರ ಪಾಲಿಕೆ ಚುನಾವಣೆ ಅಂಗವಾಗಿ ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ತೀವಿ. ಬಹಳ ಖುಷಿದು ಮಾತೇನಿದೆ, ಬಹಳ ಉತ್ತಮವಾದ ರೆಸ್ಪಾನ್ಸ್. ಇದೊಂದು ಪಕ್ಷ ಇಲ್ಲ, ಈ ಒಂದು ಕ್ರಾಂತಿ ಏನಿದೆ, ಈ ಕ್ರಾಂತಿಗೆ ಬಹಳ ಉತ್ತಮವಾದ ರೆಸ್ಪಾನ್ಸ್ ಎಲ್ಲ ಜನಾಂಗದವ್ರದ್ದು ಸಿಗ್ಲಿಕ್ಕೆ ಪ್ರಾರಂಭ ಆಗಿದೆ. ಬಹಳ ಜನ ಜೆಡ್ ಪಿ ಟಿ ಪಿ ಮೆಂಬರ್ಸು, ಗ್ರಾಮ ಪಂಚಾಯತ್ ಮೆಂಬರ್ಸು ಪಕ್ಷದಲ್ಲಿ ಸೇರ್ಪಡೆ ಆಗಲಿಕ್ಕೆ ಶುರುವಾಗಿದೆ. ಬೀದರ್ ಇರಲಿ, ನಮ್ಗೆ ಗೊತ್ತಿರ್ಬೋದು ಬೀದರ್ಲಿ ಸುಮಾರು ಒಂದು ವಾರ ಹಿಂದೆ 4,000 ಮಂದಿ ಮಾಜಿ ಶಾಸಕರು ತಮ್ಮವರು ನಮ್ಮ ಜೊತೆ ಸೇರ್ಪಡೆ ಆಗಿದ್ದರು. ಸೊ ಅದೇ ರೀತಿ ಯಾದಗಿರ್, ಬೀದರ್, ಬಿಜಾಪುರ್, ಗುಲ್ಬರ್ಗ, ಶಿವಮೊಗ್ಗ ಎಲ್ಲ ಭಾಗದಲ್ಲಿ ರಿಟೈರ್ಡ್ ಐ ಎಸ್ ಅಧಿಕಾರಿಗಳು, ಪಿ ಎಸ್ ಅಧಿಕಾರಿಗಳು, ಐ ಎಸ್ ಅಧಿಕಾರಿಗಳು ಕೂಡ ಪಕ್ಷದಲ್ಲಿ ಸೇರ್ಪಡೆ ಆಗಲಿಕ್ಕೆ ಶುರುವಾಗಿದೆ. ಮತ್ತು ಕಳೆದ ಒಂದು 3 ದಿವಸದಿಂದ ನಾನು ಬಿಜಾಪುರ ಜಿಲ್ಲೆಯಲ್ಲಿ ದೇವರಿಬ್ಬರಿಗೆ ಹಿಂಡಿ ಸುಮಾರು ತಾಲೂಕದಲ್ಲಿ ಮತ್ತು ನಮ್ಮ ಬಿಜಾಪುರ್ ಸಿಟಿ ವ್ಯಾಪ್ತಿಯಲ್ಲಿ ಸುಮಾರು ವಾರ್ಡ್ಗಳಲ್ಲಿ ಪ್ರವಾಸ ಮಾಡುವಾಗ ಬಹಳ ಉತ್ತಮವಾದ ಈ ಹಿಂದೂ ಮುಸ್ಲಿಂ ರಾಜಕೀಯ ಏನಿದೆ ಅದರ ವಿರುದ್ಧ ಜನ ಒಂದಾಗಲಿಕ್ಕೆ ತಯಾರಿ ಆಗಿದ್ದಾರೆ. ಖಬರೋಂ ಕೆ ಲಿಯೆ ದೇಖ್ತೆ ರಹಿಯೇ ಬಿ ನ್ಯೂಸ್ ನೇಷನ್.